ಹಾಯ್ ಸ್ನೇಹಿತರೆ, ಹೇಗಿದ್ರ ಎಲ್ಲರೂ ಆರಾಮಾಗಿದ್ರ ಅಂತ ಭಾವಿಸ್ತೀನಿ. ಹತ್ರ 2 ತಿಂಗಳು ಆಯ್ತೇನೋ ಯಾವ್ದು ವಿಡಿಯೋ ಅಪ್ಲೋಡ್ ಮಾಡಿರ್ಲಿಲ್ಲ. ಸಾರಿ ಫಾರ್ ದಟ್. ನಾನು ಕೆಲವೊಂದು ಪರ್ಸನಲ್ ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ, ಹಾಗೂ ಮನೆಯಲ್ಲಿ ಫಂಕ್ಷನ್ಸ್ ಇರೋದ್ರಿಂದ ನಾನು ಯಾವುದೇ ವಿಡಿಯೋ ಶೂಟ್ ಮಾಡಕ್ ಆಗಿರ್ಲಿಲ್ಲ. ಬಟ್ ನಾವು ಇವತ್ತಿಂದ ರೆಗ್ಯುಲರ್ ವಿಡಿಯೋಸ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇಂಜಿನ್ಸ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಂಜಿನ್ ಆಯಿಲ್ ನಾವು ರೆಗ್ಯುಲರ್ ಆಗಿ ಟೈಮ್ ಟು ಟೈಮ್ ಚೇಂಜ್ ಮಾಡಿಸ್ತಾ ಇರ್ತೀವಲ್ವಾ. ಸೊ ಇಂಜಿನ್ ಫ್ಲಶ್ ಮಾಡಿದ್ರೆ ಏನ್ ಯೂಸ್ ಆಗುತ್ತೆ, ಯಾವ ಪ್ರಾಡಕ್ಟ್ ನ ಬಳಸಬಹುದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಹಾಗಾದ್ರೆ ತಡ ಮಾಡೋದು ಬೇಡ, ಲೆಟ್ಸ್ ಬಿಗಿನ್ ದ ವಿಡಿಯೋ ಟುಡೇ. ನಾನು ನಿಮ್ಮ ಹೋಸ್ಟ್ ಅನಿಲ್ ಕುಮಾರ್ ಅಂಡ್ ವೆಲ್ಕಮ್ ಟು ಕಾರ್ಟಾಕ್ಸ್. ಸ್ನೇಹಿತರೆ, ಇವತ್ತು ಈ 2 ಪ್ರಾಡಕ್ಟ್ ಬಗ್ಗೆ ರಿವ್ಯೂ ನೋಡೋಣ. ಯಾವ್ದು ಈ ಪ್ರಾಡಕ್ಟ್? ಇದು ಲಿಕ್ವಿ ಮಾಲಿ ಕಂಪನಿಯ ಇಂಜಿನ್ ಫ್ಲಶ್ ಶೂಟರ್, ಇದು MOS2 ಶೂಟರ್. ಇವೆರಡು ನಾವು ಇಂಜಿನ್ ಆಯಿಲ್ ಅಲ್ಲಿ ಬಳಸ್ತೀವಿ. ಇದು ಯಾವುದೇ ರೀತಿ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ನಾನು ರೆಗ್ಯುಲರ್ ಆಗಿ ನನ್ನ ವೆಹಿಕಲ್ ಅಲ್ಲಿ ಯೂಸ್ ಮಾಡ್ತೀನಿ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಪ್ರಾಡಕ್ಟ್ಸ್ ನ ಇಂಜಿನ್ ಒಳಗೆ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದು ನಮ್ಮ ಮೆಕ್ಯಾನಿಕ್ ತೋರಿಸ್ಕೊಡ್ತಾರೆ. ಸೀದಾ ನಮ್ಮ ಡಾಕ್ಟರ್ ಹತ್ರ ಹೋಗೋಣ, ಹೇಗೆಲ್ಲ ಅವರು ಆಪರೇಟ್ ಮಾಡ್ತಾರೆ ವೆಹಿಕಲ್ ಅನ್ನೋದು ನೋಡೋಣ. ಲೆಟ್ಸ್ ಗೋ ದೇರ್. ಪ್ರತಿ ಸಾರಿ ಏನೇ ಇರ್ಲಿ, ಈ 3 ಡಾಕ್ಟರ್ ಈ ಗಾಡಿಗೆ ಯಾವಾಗ್ಲೂ ಟ್ರೀಟ್ಮೆಂಟ್ ಕೊಡೋದು. ಮೇನ್ ಡಾಕ್ಟರ್ ಇವರು, ಡಾಕ್ಟರ್ ಸಾಹೇಬ್ರು ಒಬ್ರು, ಇವರು 2ನೇವರು, ಇವರು 3ನೇವರು. ಇವ್ರು ಪರಿಚಯ ಆಗಿ ನನಗೆ 2003ರಿಂದ ನನಗೆ ಪರಿಚಯ. ಮುಂಚೆ ನಮ್ಮದು ಸುಜುಕಿ ಸಮರ ಇತ್ತು, ನಮ್ಮ ತಂದೆಯವರು ಓಡಿಸ್ತಾ ಇದ್ರು. ಆ ಟೈಮಿಂದ ಇವ್ರ ಹತ್ರನೇ ನಾನು ಸರ್ವಿಸ್ ಮಾಡಿಸೋದು. ಇವ್ರು ಅಲ್ತಾಫ್, ಗಫೂರ್, ಫಕ್ರುದ್ದೀನ್. ಇದು ಇವ್ರ ಸಣ್ಣ ಗ್ಯಾರೇಜ್. ಈ ಇಂಜಿನ್ ಫ್ಲಶ್ ಹೇಗೆ ಯೂಸ್ ಮಾಡ್ಬೇಕಂತ ಇವ್ರು ನಮ್ಗೆ ಹೇಳ್ಕೊಡ್ತಾರೆ. ಸೊ ಜನರಲ್ ಆಯಿಲ್ ಚೇಂಜ್ ಹೇಗೆ ಮಾಡ್ತೀವಲ್ಲ ಅದೇ ರೀತಿ ಪ್ರಾಸೆಸ್ ಆಗುತ್ತೆ. ಸೊ ಇದು ಸೀಲ್ಡ್ ಕ್ಯಾಪ್ ಇರುತ್ತೆ, ಸೀಲ್ಡ್ ಕ್ಯಾಪ್ ಓಪನ್ ಮಾಡ್ತೀವಿ. ಅದಾದ್ಮೇಲೆ ಜನರಲ್ ಆಗಿ ಇಲ್ಲಿ ಇಂಜಿನ್ ಬ್ಲಾಕ್ ಅಲ್ಲಿ ಹಾಕ್ತಿವಿ. ಇದನ್ನ ಸೊ ಟೋಟಲ್ ಬಾಟಲ್ ಎಂಟಿ ಮಾಡ್ತೀವಿ. ಎಂಟಿ ಮಾಡಾದ್ಮೇಲೆ ಆಸ್ ಯೂಶುವಲ್ ಇಂಜಿನ್ ಕ್ಯಾಪ್ನ ಫಿಟ್ ಅಪ್ ಮಾಡ್ತೀವಿ. ಈಗ ಬೈಕ್ ಸ್ಟಾರ್ಟ್ ಮಾಡ್ತೀವಿ. ಇದನ್ನ ಒಂದು 15 ನಿಮಿಷ ಐಡಲ್ ಕಂಡೀಷನ್ ಇಡಬೇಕು, ಎಲ್ಲೂ ಮೂವ್ ಮಾಡಕ್ ಹೋಗ್ಬಾರ್ದು ವೆಹಿಕಲ್ನ. ಸೊ ಇಂಜಿನ್ ಈಗ ಸ್ಟಾರ್ಟ್ ಮಾಡಿದೀವಿ. ಟೈಮ್ ನೋಟ್ ಮಾಡೋಣ. ಒಂದು 10ರಿಂದ 15 ನಿಮಿಷ ಇದನ್ನ ಐಡಲ್ ಕಂಡೀಷನ್ ಅಲ್ಲಿ ಇಡೋಣ. ಸೊ ಐಡಲ್ ಕಂಡೀಷನ್ ಇಟ್ಟಾಗ ಏನಾಗುತ್ತೆ, ಏನ್ ಕಾರ್ಬನ್ ಡೆಪಾಸಿಷನ್ ಇಂಜಿನ್ ಅಲ್ಲಿ ಜನರೇಟ್ ಆಗಿರುತ್ತಲ್ಲ ಅದಿಷ್ಟು ರೀಸರ್ಕ್ಯುಲೇಟ್ ಆಗುತ್ತೆ. ರೀಸರ್ಕ್ಯುಲೇಟ್ ಆಗಿ ಸ್ಮೂತ್ ಆಗಿ ಹೊರಗೆ ಬರೋಕ್ಕೆ ಯೂಸ್ ಆಗುತ್ತೆ. ಇಂಜಿನ್ ಫ್ಲಶ್ ಹಾಕಿ 15 ನಿಮಿಷ ಆಯ್ತು. ಈಗ ನಾವು ವೆಹಿಕಲ್ ನ ಸ್ಟಾಪ್ ಮಾಡೋಣ. ಸೊ ವೆಹಿಕಲ್ ನ ಆಫ್ ಮಾಡಿ ಆಯಿಲ್ ನ ಡ್ರೈನ್ ಔಟ್ ಮಾಡೋಣ. ಈಗ ರೆಗ್ಯುಲರ್ ಆಗಿ ನಾವು ಹೆಂಗೆ ಇಂಜಿನ್ ಆಯಿಲ್ ನ ಡ್ರೈನ್ ಔಟ್ ಮಾಡ್ತೀವಲ್ಲ ಅದೇ ರೀತಿ ಇದನ್ನ ಡ್ರೈನ್ ಔಟ್ ಮಾಡ್ಬೇಕು. ಈಗ ನೋಡ್ತಾ ಇರ್ಬೋದು ಆಯಿಲ್ ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ. ಡಾರ್ಕ್ ಬ್ರೌನ್ ಆಗಿದೆ. ಈಗ ಇದನ್ನ ಟಾಪ್ ಅಪ್ ಮಾಡಿಸೋಣ. ಸೊ ಟೋಟಲ್ ಫ್ರೆಶ್ ಆಯಿಲ್ 1 ಲೀಟರ್ ಮತ್ತೆ ಇದರಲ್ಲಿ ಇಂಜಿನ್ ಅಲ್ಲಿ ಹಾಕಾದ್ಮೇಲೆ ಇದನ್ನ ಮತ್ತೆ ಒಂದು 10ರಿಂದ 15 ನಿಮಿಷ ಐಡಲ್ ಕಂಡೀಷನ್ ಅಲ್ಲಿ ಬಿಡೋಣ ವೆಹಿಕಲ್ನ. ಅದಾದ್ಮೇಲೆ ಡ್ರೈನ್ ಔಟ್ ಮಾಡೋಣ. ಸೊ ಇದು ಯಾಕೆ ಮಾಡ್ಬೇಕಂದ್ರೆ, ಇವಾಗ ನಾವೇನು ಇಂಜಿನ್ ಫ್ಲಶ್ ಹಾಕಿರ್ತೀವಲ್ಲ ಅದ್ರ ರೆಸಿಡ್ಯೂ ಇದ್ರಲ್ಲಿ ಕೂತಿರುತ್ತೆ. ಆ ರೆಸಿಡ್ಯೂ ಹೊರಗೆ ಬರೋದಕ್ಕಾಗಿ ನಾವು ಈ ಫ್ಲಶ್ ನ ಮಾಡ್ತೀವಿ. ಮತ್ತೆ
ಇನ್ನೊಂದು ನಾನು ಮಾಡಿಸ್ತಿರೋದು, ಈಗಾಗಲೇ ಇಂಜಿನ್ 50,000 ಕಿಲೋಮೀಟರ್ ಹತ್ರ ಹೋಗ್ತಾ ಇದೆ, ಅದಕ್ಕೆ ಒಳಗಿರೋ ಸ್ಲಡ್ಜ್ ಎಲ್ಲ ರಿಮೂವ್ ಆಗಲ್ಲ ಅಂತ ಹೇಳಿ ನಾನು ಇದನ್ನ ಮಾಡಿಸ್ತಾ ಇರೋದು. ರೆಗ್ಯುಲರ್ ಆಗಿ ಆಯಿಲ್ ಚೇಂಜ್ ಮಾಡಿಸ್ತೀವಿ ಅಂದ್ರೆ ಇದೇನು ಅವಶ್ಯಕತೆ ಇಲ್ಲ. ಒಂದು ನಮಗೆ ಇಂಜಿನ್ ಲೈಫ್ ಚೆನ್ನಾಗಿರ್ಬೇಕು, ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಬೇಕಂದ್ರೆ ಒಂದು 15,000 ಇಂದ 20,000 ಕಿಲೋಮೀಟರ್ ಟೈಮಲ್ಲಿ ಈ ತರ ಫ್ಲಶಿಂಗ್ ಮಾಡಿಸಿವಿ ಅಂದ್ರೆ ಇಂಜಿನ್ ಲೈಫ್ ಕೂಡ ಚೆನ್ನಾಗಿರುತ್ತೆ. ಸೊ ಫಿಟ್ ಅಪ್ ಮಾಡಾಯ್ತು, ಮತ್ತೆ ಇದನ್ನ ಸ್ಟಾರ್ಟ್ ಮಾಡಿ ಐಡಲ್ ಕಂಡೀಷನ್ ಬಿಡೋಣ. ಸೊ ಫ್ರೆಶ್ ಆಯಿಲ್ ಟಾಪ್ ಅಪ್ ಮಾಡಿ 15 ನಿಮಿಷ ಆಯ್ತು. ಈಗ ಇದನ್ನ ಆಫ್ ಮಾಡೋಣ, ಮತ್ತೆ ಈ ಆಯಿಲ್ ನ ಡ್ರೈನ್ ಮಾಡೋಣ. ಡ್ರೈನ್ ಮಾಡಾದ್ಮೇಲೆ ಮತ್ತೆ ಫ್ರೆಶ್ ಆಗಿ 1 ಲೀಟರ್ ಆಯಿಲ್ ಹಾಕಿ ಅದಾದ್ಮೇಲೆ ಅದಕ್ಕೆ MOS2 ಶೂಟರ್ನ ಇನ್ಸ್ಟಾಲ್ ಮಾಡೋಣ. ಸೊ ನೋಡ್ರಿ, ಆಲ್ರೆಡಿ ಕಲರ್ ಹಿಂಗ್ ಕಾಣ್ತಾ ಇದೆ. ಹಾಕ್ಬೇಕಾದ್ರೆ ಫ್ರೆಶ್ ಆಗಿ ಕಲರ್ ಹೇಗಿತ್ತು, ಈಗ ಆಲ್ರೆಡಿ ಲೈಟ್ ಕಲರ್ ಚೇಂಜ್ ಆಗಿದೆ ನಮಗೆ. ಸೊ ಇದೆಲ್ಲ ಹಳೆ ರೆಸಿಡಿವ್ ಇದ್ರೆ ಉಳಿದಿದ್ದು, ಆ ರೆಸಿಡಿವ್ ಎಲ್ಲ ಹೊರಗೆ ಬರೋದಕ್ಕೆ ನಾವು ಇದನ್ನ ಟಾಪ್ ಅಪ್ ಮಾಡ್ಬೇಕಾಗತ್ತ. ಸೊ ಹಾಸ್ಪಿಟ್ಲಿಗೆ ಹೋದ್ರೆ ಹೊಟ್ಟೆ ಒಳಗಿರೋದನ್ನ ಕ್ಲೀನ್ ಮಾಡೋದಕ್ಕೆ ಫಸ್ಟ್ ಔಷಧಿ ಕೊಡ್ತಾರಲ್ಲ, ಇದು ಅದೇ ರೀತಿ ಇದ್ದಂಗೆ ಒಳಗಿರೋ ಗಲೀಜೆಲ್ಲ ಹೊರಗೆ ಬರೋದಕ್ಕೆ ನಾವು 2 ಸಾರಿ ಟಾಪ್ ಅಪ್ ಮಾಡಿದ್ವಿ. ಫೈನಲ್ ಟಚ್ ಅಪ್ ಲಾಸ್ಟ್ ಇದನ್ನ ಟೈಟ್ ಮಾಡಿ ಫ್ರೆಶ್ ಆಯಿಲ್ ನ ಹಾಕಿ ಇನ್ನ ಈ ಕೆಲಸನ ಮುಗಿಸೋಣ. ಇದನ್ನ ನೋಡ್ತಾ ಇರ್ಬೋದು, ಈ ಆಯಿಲ್ ಇಂಜಿನ್ ಒಳಗಿದ್ದು. ಇದಕ್ಕೆ ನಾವು ಲಿಕ್ವಿ ಮಾಲಿ ಇಂಜಿನ್ ಫ್ಲಶ್ ಶೂಟರ್ ಹಾಕಿ ರಿಮೂವ್ ಮಾಡಿದ್ವಿ. ಕಲರ್ ನೋಡ್ರಿ ಹೇಗಿದೆ, ಇಂಜಿನ್ ಆಯಿಲ್ ನೋಡ್ರಿ ಹೇಗಾಗಿದೆ. ಇದು ಆದ್ಮೇಲೆ ಟಾಪ್ ಅಪ್ ಮಾಡಿರೋ 1 ಲೀಟರ್ ಆಯಿಲ್. ಸೊ 1 ಲೀಟರ್ ಆಯಿಲ್ ಟಾಪ್ ಅಪ್ ಮಾಡಿದ್ಮೇಲೆ ಇಂಜಿನ್ 15 ನಿಮಿಷ ರನ್ ಮಾಡಿ ಹೊರಗೆ ತೆಗೆದಿರೋ ಆಯಿಲ್. ಸೊ ರೆಗ್ಯುಲರ್ ಆಗಿ ನಾವು ಈ ರೆಸಿಡ್ಯೂನ ಕ್ಯಾರಿ ಮಾಡ್ತಾನೆ ಹೋಗ್ತೀವಿ ಇಂಜಿನ್ ಅಲ್ಲಿ. ಈ ಇಂಜಿನ್ ಲೈಫ್ ಇಂಪ್ರೂವ್ ಮಾಡೋದಕ್ಕೆ ಇದನ್ನ ಯಾವಾಗಾದ್ರೂ 1 ಸಾರಿ ಮಾಡಿಸೋದು ಚೆನ್ನಾಗಿ. ಏರ್ ಫಿಲ್ಟರ್ ನ ಕ್ಲೀನ್ ಮಾಡೋ ಟೈಮ್ ಈಗ. ಸೊ ಪ್ರತಿ ಸಾರಿ ಇಂಜಿನ್ ಆಯಿಲ್ ಚೇಂಜ್ ಆದಾಗ 1 ಸಾರಿ ಏರ್ ಫಿಲ್ಟರ್ ಕ್ಲೀನ್ ಮಾಡೋದು ಬಹಳ ಒಳ್ಳೇದು. ನಮ್ಗೆ ಉಸಿರಾಡಕ್ಕೆ ಹೇಗೆ ಮೂಗಿದೆ ಅಲ್ಲ, ಅದೇ ತರ ಗಾಡಿಗಳಿಗೆ ಇದೆ ಮೂಗು. ಇದೇನಾದ್ರೂ ಬ್ಲಾಕ್ ಆಗೈತೆ ಅಂದ್ರೆ ನಮಗೆ ಗಾಡಿಗೆ ಸರಿಯಾಗಿ ವರ್ಕ್ ಆಗೋದಿಲ್ಲ. ಈಗ ನಮ್ಗೆ ಉಸಿರಾಡಕ್ಕೆ ತೊಂದರೆ ಆಗತ್ತಲ್ಲ, ಹಾಗೆ ಗಾಡಿ ಕೂಡ ತೊಂದರೆ ಆಗತ್ತ. ನೋಡ್ಬೋದು ಮುಂಚೆ ಹೇಗಿತ್ತು, ಈಗ ಕ್ಲೀನ್ ಆಗಿದೆ ನೋಡ್ರಿ. ಇದಿಷ್ಟು ಏರ್ ಫಿಲ್ಟರ್ ಅಲ್ಲಿ ಇದ್ದಿದ್ದು ಡಸ್ಟ್. ಫ್ರೆಶ್ ಆಯಿಲ್ ನ ಟಾಪ್ ಅಪ್ ಮಾಡೋ ಟೈಮ್ ಆಯ್ತು. ಇನ್ನೊಂದ್ಸರಿ ಏರ್ ಫಿಲ್ಟರ್ಗೆ ಯೂಸ್ ಮಾಡ್ತಾ ಇದಾರೆ ಇದನ್ನ. ರೆಗ್ಯುಲರ್ ಆಗಿ ನಾನು ಯೂಸ್ ಮಾಡೋ ಇಂಜಿನ್ ಆಯಿಲ್ ಬಂದು ಬಜಾಜ್ DTSI 20W50. ಈಗ ಫ್ರೆಶ್ ಆಯಿಲ್ ಇದ್ರಲ್ಲಿ ಟಾಪ್ ಅಪ್ ಮಾಡೋಣ. ಈಗ ಈ ಶೂಟರ್ನ ಇದರಲ್ಲಿ ಹಾಕ್ತಾ ಹೋಗೋಣ. ಸೊ ಬೇಸಿಕಲಿ ಈ ಶೂಟರ್ ಏನ್ ಮಾಡುತ್ತಂದ್ರೆ ಫ್ರಿಕ್ಷನ್ ನ ರೆಡ್ಯೂಸ್ ಮಾಡುತ್ತೆ. ಸೊ ಇಂಜಿನ್ ಪಾರ್ಟ್ಸ್ ಒಳಗಿರೋ ಪಾರ್ಟ್ಸ್ ಏನು ರಬ್ ಆಗ್ತಾವಲ್ಲ ಒಂದಕ್ಕೊಂದು, ಅಲ್ಲಿ ಫ್ರಿಕ್ಷನ್ ಜನರೇಟ್ ಆಗುತ್ತೆ. ಹಾಗೆ ವೇರ್ ಅಂಡ್ ಟೇರ್ ಆಗೋ ಚಾನ್ಸಸ್ ಇರುತ್ತೆ. ಆ ವೇರ್ ಅಂಡ್ ಟೇರ್ ಆಗೋದು ಆ ಫ್ರಿಕ್ಷನ್ ನ ರೆಡ್ಯೂಸ್ ಮಾಡಿ ನಮಗೆ ಸ್ಮೂತ್ ರೈಡಿಂಗ್ ನ ಎಕ್ಸಿಬಿಟ್ ಮಾಡುತ್ತದೆ. ಸೊ ಇಂಜಿನ್ ಕ್ಯಾಪ್ ನ ಕ್ಲೋಸ್ ಮಾಡೋಣ. ಈಗ ಒಂದು 10 ನಿಮಿಷ ಮತ್ತೆ ಇದು ಐಡಲ್ ಕಂಡೀಷನ್ ಅಲ್ಲಿ ಬಿಡಬೇಕು. ಸೊ ಯಾಕಂದ್ರೆ ಅದು MOS2 ಶೂಟರ್ ಹಾಕಿರ್ತೀವಲ್ಲ, ಅದು ಇಂಜಿನ್ ಆಯಿಲ್ ಜೊತೆಗೆ ಮಿಕ್ಸ್ ಅಪ್ ಆಗಬೇಕು, ಬೈಂಡ್ ಆಗಬೇಕು. ಹಾಗಾಗಿ ಒಂದು 10 ನಿಮಿಷ ಮತ್ತೆ ಐಡಲ್ ಕಂಡೀಷನ್ ಅಲ್ಲಿ ಬಿಡೋಣ. ಸೊ ವೆಹಿಕಲ್ ಸ್ಟಾರ್ಟ್ ಮಾಡಿದೀವಿ. ಈಗ ಇದನ್ನು ಮತ್ತೆ ಐಡಲ್ ಕಂಡೀಷನ್ ಅಲ್ಲಿ ಬಿಡೋಣ ಒಂದು 10 ನಿಮಿಷ. ಅದಾದ್ಮೇಲೆ ವೆಹಿಕಲ್ ನ ರನ್ ಮಾಡೋಣ. ಸೊ ಹತ್ರ 10 ನಿಮಿಷ ಆಯ್ತು. ಈಗ ನಾವು ಗಾಡಿನ ಹೈಡ್ಲಿಂಗ್ ಆಗಿಟ್ಟು ಐಡಲ್ ಕಂಡೀಷನ್ ಇಟ್ಟಾಯ್ತಲ್ಲ, ನಾವು ಲೆಟ್ಸ್ ಮೂವ್
ಫಾರ್ ದ ರೈಡ್. ಸೊ ಗಾಡಿ ತಗೊಂಡು ಹೋಗೋಣ, ಇದ್ರ ಪರ್ಫಾರ್ಮೆನ್ಸ್ ಹೇಗಿದೆ ನಾನು ಹೋಗ್ತಾ ಹೋಗ್ತಾ ರೈಡಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಸ್ಟಾರ್ಟಿಂಗ್ ನಮ್ಗೆ ಏನು ವ್ಯತ್ಯಾಸ ಅನ್ಸೋದಿಲ್ಲ. ಅರೌಂಡ್ ಒಂದು 20-30 ಕಿಲೋಮೀಟರ್ ಇಲ್ಲ 50 ಕಿಲೋಮೀಟರ್ ರನ್ ಮಾಡಿದ್ಮೇಲೆ ನಮ್ಗೆ ಇದ್ರ ಡಿಫ್ರೆನ್ಸ್ ಗೊತ್ತಾಗತ್ತೆ. ಸೊ ಅವಾಗ ನಮಗೆ ಗೇರ್ ಶಿಫ್ಟಿಂಗ್ ಬಹಳ ಸ್ಮೂತ್ ಅನ್ನಿಸ್ತಾ ಇದೆ ನನಗಿದು. ಸೊ ವೆಹಿಕಲ್ ಬಹಳ ಸ್ಮೂತ್ ಆಗಿ ಹೋಗ್ತಾ ಇದೆ ಅನಿಸ್ತಾ ಇದೆ. ಸೊ ಇಂಜಿನ್ ಸೌಂಡ್ ಕೂಡ ಚೇಂಜ್ ಆಗಿದೆ. ಮುಂಚೆ ಹಾರ್ಶ್ ಆಗಿ ಸೌಂಡ್ ಆಗ್ತಾ ಇತ್ತು, ಈಗ ಅಷ್ಟು ಹಾರ್ಶ್ ಆಗಿ ಸೌಂಡ್ ಆಗ್ತಾ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗಾದ್ರೆ ಒಂದು ಲೈಕ್ ಶೇರ್ ಮಾತ್ರ ಮರಿಬೇಡಿ. ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಆ ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ನಾನು ಯಾವುದೇ ಹೊಸ ವಿಡಿಯೋಸ್ ಬರ್ತಾ ಹೋಗ್ಲಿ ನಿಮಗೆ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ. ಈ ವಿಡಿಯೋದಲ್ಲಿ ನಾನು ಯೂಸ್ ಮಾಡಿರೋ ಎಲ್ಲಾ ಪ್ರಾಡಕ್ಟ್ ಡೀಟೇಲ್ಸ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪ್ರೊವೈಡ್ ಮಾಡ್ತೀನಿ. ನೀವು ನಿಮ್ ವೆಹಿಕಲ್ ನ ಫ್ಲಶ್ ಮಾಡಿಸ್ತೀರಂದ್ರೆ ಈ ಪ್ರಾಡಕ್ಟ್ಸ್ ನ ಯೂಟಿಲೈಸ್ ಮಾಡ್ಕೋಬಹುದು. ಸೊ ಮುಂದಿನ ವಿಡಿಯೋಲಿ ಮತ್ತೆ ಭೇಟಿ ಆಗೋಣ. ಅಂಟಿಲ್ ದೆನ್ ಸ್ಟೇ ಟ್ಯೂನ್ ಟು ಕಾರ್ ಟಾಕ್ಸ್.